ಕೋಲಾರ ಇದು ಬರಗಾಲಕ್ಕೆ ತವರು ಜಿಲ್ಲೆ ಇದ್ದಂತೆ. ಯಾವುದೇ ನದಿ ಮೂಲಗಳಿಲ್ಲದೆ ಮಳೆಯನ್ನೇ ನಂಬಿ ಜೀವನ ನಡೆಸುವ ರೈತಾಪಿ ವರ್ಗದ ಕಣ್ಣುಗಳು ಇದೀಗ ಸಿಎಂ ಯಡಿಯೂರಪ್ಪ ಮಂಡಿಸಲಿರುವ ಬಜೆಟ್ನತ್ತ ದೃಷ್ಟಿ ನೆಟ್ಟಿವೆ. ಇನ್ನು ಜಿಲ್ಲೆಗೆ ವಿದರ್ಭ ಮಾದರಿಯಲ್ಲಿ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಬೇಕೆಂದು ಈಗಾಗಲೇ ರೈತ ಸಂಘಟನೆಗಳು ಪ್ರತಿಭಟನೆ ನಡೆಸಿ ಸರ್ಕಾರದ ಮೇಲೆ ಒತ್ತಡ ಹಾಕಿದರೆ ಜಿಲ್ಲೆಯ ಜನಪ್ರತಿನಿಧಿಗಳು ಕೂಡ ಯಡಿಯೂರಪ್ಪ ಬಜೆಟ್ ಮೇಲೆ ನಿರೀಕ್ಷೆ ಇಟ್ಟುಕೊಂಡು ಜಿಲ್ಲೆಗೆ ನಿರುದ್ಯೋಗ ನಿವಾರಣೆಯಲ್ಲಿ ಏನಾದರೂ ಖುಷಿ ಸಿಗುತ್ತಾ ಅಂತ ಎದುರು ನೋಡುತ್ತಿದ್ದಾರೆ. ಹೌದು, ಹೀಗೆ ನಡುರಸ್ತೆಯಲ್ಲಿ ಸಾರ್ವಜನಿಕರಿಗೆ ಉಚಿತವಾಗಿ ತರಕಾರಿಗಳನ್ನು ಹಂಚುವ ಮೂಲಕ ವಿನೂತನವಾಗಿ ಪ್ರತಿಭಟನೆ ನಡೆಸಿ ಜಿಲ್ಲೆಗೆ ವಿದರ್ಭ ಮಾದರಿ ಪ್ಯಾಕೇಜ್ ಘೋಷಣೆ ಮಾಡುವಂತೆ ಸರ್ಕಾರವನ್ನು ಒತ್ತಾಯಿಸುತ್ತಿರುವ ರೈತರು. ಮತ್ತೊಂದೆಡೆ ಈ ಬಾರಿ ಬಜೆಟ್ನಲ್ಲಿ ಜಿಲ್ಲೆಗೆ ನೀರಾವರಿ ಯೋಜನೆ ಹಾಗೂ ನಿರುದ್ಯೋಗ ಸಮಸ್ಯೆ ನಿವಾರಿಸಲು ಆದ್ಯತೆ ನೀಡುವಂತೆ ಸಿಎಂ ಮೇಲೆ ಒತ್ತಡ ಹಾಕುತ್ತಿರುವ ಜನಪ್ರತಿನಿಧಿಗಳು. ಇಪ್ಪತ್ತೊಂದನೇ ಸಾಲಿನ ಬಜೆಟ್ ರಾಜ್ಯ ಬಜೆಟನ್ನು March 5 ಮಂಡನೆ ಮಾಡ್ತಾ ಇದ್ದಾರೆ. ಕೂಗಳತೆ ದೂರದಲ್ಲಿರುವ ಬಯಲುಸೀಮೆ ಕೋಲಾರ ಜಿಲ್ಲೆಗೆ ಇದುವರೆಗೂ ಯಾವುದೇ ಅನುದಾನಗಳನ್ನು ಬಿಡುಗಡೆ ಮಾಡ್ತಾ ಇಲ್ಲ. ಬಿಡುಗಡೆ ಆಗಿರುವ ಪ್ರತಿ ಬಜೆಟ್ನಲ್ಲಿ ಬಿಡುಗಡೆ ಆಗಿದ್ದರೂ ಯಾವುದೇ ಒಂದು ಅಭಿವೃದ್ಧಿ ಆಗ್ತಾ ಇಲ್ಲ. ಇವತ್ತೇನು ಇವತ್ತು ಕೋಲಾರ ನಗರ ಇರ್ಬೋದು, ಜಿಲ್ಲೆ ಇರ್ಬೋದು, ಸಂಪೂರ್ಣವಾಗಿ ಅಭಿವೃದ್ಧಿಯಿಂದ ಕಡೆ ಕಾಣಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ಒಂದು ಬಜೆಟ್ನಲ್ಲಿ ಕೋಲಾರ ಜಿಲ್ಲೆಗೆ ವಿದರ್ಭ ಪ್ಯಾಕೇಜ್ನಲ್ಲಿ ಹೆಚ್ಚಿನ ಅನುದಾನವನ್ನು ಬಿಡುಗಡೆ ಮಾಡಬೇಕು ಮತ್ತು ಕೃಷಿ ಆಧಾರಿತ ಕೈಗಾರಿಕೆಗಳು ಮತ್ತು ಸಂಸ್ಕರಣಾ ಘಟಕಗಳಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಬೇಕು. ಡಾಕ್ಟರ್ ಸ್ವಾಮಿನಾಥನ್ ವರದಿ ಜಾರಿ ಮಾಡಬೇಕು ಮತ್ತು ರೈತರ ಸಂಪೂರ್ಣ ಸಾಲವನ್ನು ಮನ್ನಾ ಮಾಡುವ ಜೊತೆಗೆ ಬಸವರಾಜನ್ ವರದಿಯಂತೆ ರೇಷ್ಮೆ ಬೆಲೆಗೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು. ಎಲ್ಲ ಒಟ್ಟಾರೆಯಾಗಿ ಕೋಲಾರ ಜಿಲ್ಲೆಗೆ ವಿದರ್ಭ ಪ್ಯಾಕೇಜನ್ನು ನೀಡಬೇಕಂದೇಳು ಇವತ್ತೇನು ಪಲ್ಲವಿ ಸರ್ಕಲ್ನಲ್ಲಿ ಉಚಿತ ತರಕಾರಿ ಹಂಚುವ ಮೂಲಕ ಮಾನ್ಯ ತಹಸೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಮನವಿ ನೀಡಿದ್ವಿ. ಈ ಒಂದು ಬಜೆಟ್ನಲ್ಲಿ ಕೋಲಾರ ಜಿಲ್ಲೆಯನ್ನು ನಿರ್ಲಕ್ಷ್ಯ ಮಾಡಿದ್ದಾದರೆ ಮುಂದಿನ ದಿನಗಳಲ್ಲಿ ಎಲ್ಲ ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡುವ ಮುಖಾಂತರ ಯಾವುದೇ ಕಾರಣಕ್ಕೂ ರೈತರ ಬೆಳೆದಂಥ ಬೆಳೆಗಳನ್ನು ಬೆಂಗಳೂರಿಗೆ ರವಾನೆ ಆಗದಂಥ ಎಚ್ಚರಿಕೆಯನ್ನು ಸರ್ಕಾರಕ್ಕೆ ನೀಡ್ತಾ ಇದೆ. ಈ ಎಲ್ಲ ದೃಶ್ಯಗಳು ಕಂಡುಬಂದಿದ್ದು ಕೋಲಾರದಲ್ಲಿ. ಬರಗಾಲವನ್ನು ಹೊದ್ದು ಮಲಗಿರುವ ಜಿಲ್ಲೆಗೆ ಈ ಬಾರಿಯ ಬಜೆಟ್ನಲ್ಲಿ ವಿಶೇಷ ಪ್ಯಾಕೇಜ್ಗಳನ್ನು ನೀಡುವಂತೆ ಸಿಎಂ ಯಡಿಯೂರಪ್ಪ ಅವರನ್ನು ಜಿಲ್ಲೆಯ ಜನರು ಒತ್ತಾಯಿಸಿದ್ದಾರೆ. ಬರಗಾಲದಲ್ಲಿಯೂ ಕೂಡ ರೇಷ್ಮೆ ಬೆಳೆ, ಹೈನುಗಾರಿಕೆ, ಹಾಲು ಉತ್ಪಾದನೆ, ತರಕಾರಿ ಬೆಳೆಗಳನ್ನು ಬೆಳೆಯುವುದರಲ್ಲಿ ಕ್ರಾಂತಿ ಮಾಡಿದ ಜಿಲ್ಲೆಯ ರೈತರನ್ನು ಮಾತ್ರ ಆಳಿದ ಸರ್ಕಾರಗಳು ಕಡೆಗಣಿಸಿವೆ. ಇದುವರೆಗೂ ಶಾಶ್ವತ ನೀರಾವರಿ ಯೋಜನೆ ಕಲ್ಪಿಸಲು ಸಾಧ್ಯವಾಗಿಲ್ಲ. ಈ ಬಾರಿ ಸಿಎಂ ಯಡಿಯೂರಪ್ಪ ಮಂಡಿಸಲಿರುವ ಬಜೆಟ್ನಲ್ಲಿ ಜಿಲ್ಲೆಯ ರೈತರಿಗೆ ವಿದರ್ಭ ಮಾದರಿ ಪ್ಯಾಕೇಜ್ ಘೋಷಣೆ ಮಾಡಬೇಕೆಂದು ಒತ್ತಾಯಿಸಿ ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ಕಾರ್ಯಕರ್ತರು ಕೋಲಾರದಲ್ಲಿ ವಿನೂತನವಾಗಿ ಪ್ರತಿಭಟನೆ ನಡೆಸಿದ್ದಾರೆ. ರಸ್ತೆಯಲ್ಲಿ ಸಾರ್ವಜನಿಕರಿಗೆ ಉಚಿತವಾಗಿ ವಿವಿಧ ತರಕಾರಿಗಳನ್ನು ಹಂಚುವ ಮೂಲಕ ಸರ್ಕಾರದ ಗಮನ ಸೆಳೆದಿದ್ದಾರೆ.
ಇನ್ನು ಜಿಲ್ಲೆಯಲ್ಲಿ ಕೃಷಿ ಆಧಾರಿತ ಕೈಗಾರಿಕೆಗಳ ಸ್ಥಾಪನೆ, ತರಕಾರಿ ಬೆಳೆಗಳಿಗೆ ಬೆಂಬಲ ಬೆಲೆ, ರೈತರ ಸಂಪೂರ್ಣ ಸಾಲ ಮನ್ನಾ, ಹಾಲಿಗೆ ಪ್ರೋತ್ಸಾಹಧನ ಹೆಚ್ಚಳ ಸೇರಿದಂತೆ ಹಲವು ರೈತಾಪಿ ಸಮಸ್ಯೆಗಳ ಬೇಡಿಕೆಗಳನ್ನು ಬಜೆಟ್ನಲ್ಲಿ ಪೂರೈಸುವಂತೆ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ಜಿಲ್ಲೆಯ ನೀರಾವರಿ ಯೋಜನೆಗಳ ಅಭಿವೃದ್ಧಿಗೆ ಈ ಬಾರಿ ಬಜೆಟ್ನಲ್ಲಿ ಏನು ಸಿಗುತ್ತೆ ಎಂದು ಜನಪ್ರತಿನಿಧಿಗಳಿಂದ ಹಿಡಿದು ಜನಸಾಮಾನ್ಯರು ಎದುರು ನೋಡುವಂತಾಗಿದೆ. ಜಿಲ್ಲೆಯ 165 ಕೆರೆಗಳಿಗೆ ನೀರು ಹರಿಸುವ ಗುರಿ ಇಟ್ಟುಕೊಂಡು ಅನುಷ್ಠಾನ ಮಾಡಿದ ಕೆಸಿ ವ್ಯಾಲಿ ನೀರಾವರಿ ಯೋಜನೆ ಒಂದೂವರೆ ವರ್ಷವಾದರೂ 50 ಕೆರೆಗಳಿಗೆ ನೀರು ತುಂಬಿಸಲು ಸಾಧ್ಯವಾಗಿಲ್ಲ. 12 ವರ್ಷಗಳಿಂದ ನಡೆಯುತ್ತಿರುವ ಯರಗೋಳ ಡ್ಯಾಂ ಕಾಮಗಾರಿ ಇನ್ನೂ ಕುಂಠಿತವಾಗಿ ಸಾಗಿದೆ. 8 ವರ್ಷದಿಂದ ನಡೆಯುತ್ತಿರುವ 10,000 ಕೋಟಿ ವೆಚ್ಚದ ಎತ್ತಿನಹೊಳೆ ನೀರಾವರಿ ಯೋಜನೆ ಕಾಮಗಾರಿ ಅರ್ಧದಷ್ಟು ಕೂಡ ನಡೆದಿಲ್ಲ. ಈ ಬಾರಿ ಸಿಎಂ ಯಡಿಯೂರಪ್ಪ ಮಂಡಿಸಲಿರುವ ಬಜೆಟ್ನಲ್ಲಿ ಈ ಎಲ್ಲಾ ನೀರಾವರಿ ಯೋಜನೆಗಳಿಗೆ ಒಂದಷ್ಟು ವೇಗ ಸಿಗಬಹುದು ಎಂಬ ಆಸೆ ಜಿಲ್ಲೆಯ ಜನರಲ್ಲಿದೆ. ಪದೇ ಪದೇ ಕಾಡಾನೆಗಳ ದಾಳಿಯಿಂದ ಪ್ರಾಣಹಾನಿ, ಬೆಳೆಹಾನಿಯಂತಹ ಸಮಸ್ಯೆಗಳಿಗೆ ಬಜೆಟ್ನಲ್ಲಿ ಶಾಶ್ವತ ಪರಿಹಾರ ಸಿಗಬಹುದು ಎಂದು ಜಿಲ್ಲೆಯ ಗಡಿಭಾಗದ ಜನರು ಎದುರು ನೋಡುವಂತಾಗಿದೆ. ಜಿಲ್ಲೆಯಲ್ಲಿ ಪ್ರಮುಖವಾಗಿ ಕಾಡುತ್ತಿರುವ ನಿರುದ್ಯೋಗ ಸಮಸ್ಯೆಗೆ ಬಜೆಟ್ನಲ್ಲಿ ಯಾವ ರೀತಿ ಪರಿಹಾರ ಸಿಗಬಹುದು ಅಂತ ಜನಪ್ರತಿನಿಧಿಗಳು ಎದುರು ನೋಡುತ್ತಿದ್ದಾರೆ. ಕೆಜಿಎಫ್ ಹಾಗೂ ಮುಳಬಾಗಿಲು ಕ್ಷೇತ್ರದಲ್ಲಿ ಹೈನುಗಾರಿಕಾ ವಲಯ ಸ್ಥಾಪನೆಗೆ ಸಿಎಂ ಯಡಿಯೂರಪ್ಪ ಬಜೆಟ್ನಲ್ಲಿ ಪೂರಕವಾದ ಒತ್ತು ನೀಡಲಿ. ಕಾಡಾನೆಗಳ ನಿಯಂತ್ರಣಕ್ಕೆ ಆನೆ ಕಾರಿಡಾರ್ ಯೋಜನೆ, ನೀರಾವರಿ ಯೋಜನೆಗಳಿಗೆ ಸಾಕಷ್ಟು ಅನುದಾನ ನೀಡಲಿ ಎಂದು ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಸಿಎಸ್ ವೆಂಕಟೇಶ್ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ನೀರಿನ ವಿಚಾರ ಇರ್ಬೋದು, ಸಾಕಷ್ಟು ಗಡಿ ಭಾಗದಲ್ಲಿ ಸಾಕಷ್ಟು ಸಮಸ್ಯೆಗಳಲ್ಲಿ ನಾವು ಬಳಲ್ತಾ ಇದ್ದೀವಿ. ನಮ್ಮ ಜಿಲ್ಲೆಯ ರೈತರು ಬಳಲ್ತಾ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ತೇನೆ, ಏನು ಈ 5ನೇ ತಾರೀಕು ಬಜೆಟ್ನಲ್ಲಿ ವಿಶೇಷವಾಗಿ ಕೋಲಾರ ಜಿಲ್ಲೆಗೆ ಒಂದು ಅನುದಾನನ ಮೀಸಲಿಟ್ಟು ಕುಡಿಯೋ ನೀರಿನ ವಿಚಾರ ಇರ್ಬೋದು, ಮತ್ತು ಏನು ಎತ್ತಿನಹೊಳೆ ನೀರಿನ ಅನುದಾನ ಮೀಸಲಿಟ್ಟು ಶೀಘ್ರವಾಗಿ ಕೆಲಸ ಕಾರ್ಯಗತಿಗೆ ತರೋಂಥದ್ದು. ನಮ್ಮ ಜಿಲ್ಲೆಗೆ ಕುಡಿಯೋ ನೀರಿನ ವಿಚಾರದಲ್ಲಿ ಸಾಕಷ್ಟು ಸಮಸ್ಯೆದಲ್ಲಿದ್ದೀವಿ, ಅದಕ್ಕೆ ಮೀಸಲಿಡಬೇಕು ಬಜೆಟ್ನಲ್ಲಿ. ಮತ್ತು ವಿಶೇಷವಾಗಿ ಏನು ಇತ್ತೀಚಿನ ದಿನಗಳಲ್ಲಿ ಆನೆ ದಾಳಿ ಇರ್ಬೋದು, ಮತ್ತು ಚಿರತೆ ದಾಳಿ, ನಿನ್ನೆ ಇವತ್ತು ಕೂಡ ಚಿರತೆ ದಾಳಿ ಆಗಿ ರೈತರ ಕುರಿಗಳನ್ನ ಮನೆ ಒಳಗಡೆ ನುಗ್ಗಿ ಇರುವಂಥ ಕುರಿಗಳನ್ನ ದಾಳಿ ಮಾಡಿದೆ. ಇದಕ್ಕೆ ಪರ್ಮನೆಂಟಾಗಿ ಏನು ಶಾಶ್ವತವಾಗಿ ಪರಿಹಾರ ಆಗುವಂಥದ್ದಾಗಬೇಕು. ಬೆಳೆ ನಷ್ಟ, ಸಾಕಷ್ಟು ಬೆಳೆ ನಷ್ಟಗಳಾಗ್ತಾಯಿದೆ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾವು ಮನವಿ ಮಾಡ್ತೇವೆ, ನಮ್ಮ ಜಿಲ್ಲೆಗೆ ನಿಮ್ಮದೇ ಒಂದು ವಿಶೇಷ ಒಂದು ಅನುದಾನ ಕೊಟ್ಟು ಪರ್ಮನೆಂಟ್ ಶಾಶ್ವತವಾಗಿ ಆನೆ ದಾಳಿ ತಡೆಯುವಂಥದ್ದು, ಏನು ರೈಲ್ವೆ ಹಳಿಯಿಂದ ಬ್ಯಾರಿಕೇಡ್ ಹಾಕಿ ಪರ್ಮನೆಂಟಾಗಿ ಶಾಶ್ವತವಾಗಿ ನಿಲ್ಲಿಸೋಂಥದ್ದಕ್ಕೆ ಕೂಡಲೇ ಕೆಲಸ ಪ್ರಾರಂಭ ಮಾಡಿಸ್ಬೇಕು, ಅದಕ್ಕೆ ಅನುದಾನ ಮೀಸಲಿಡಬೇಕು. ಮತ್ತು ಏನು ಜಿಂಕೆ ಇವೆಲ್ಲ ಪ್ರಾಣಿ ಮೃಗಗಳು ಜಾಸ್ತಿ ಇದ್ದಾವೆ, ಅದಕ್ಕೆ ಆದಂಥ ಒಂದು ಪಾರ್ಕ್ ಮಾಡಿ ಅದಕ್ಕೆ ಹಣ ಬಿಡುಗಡೆ ಮಾಡಬೇಕು. ಮತ್ತು ವಿಶೇಷವಾಗಿ ನಮ್ಮ ಕೋಲಾರ ಜಿಲ್ಲೆ ಗಡಿಭಾಗ ಇರುವಂಥ ವಿಮಾನ ನಿಲ್ದಾಣ ಬೇಕು ಅಂತ ಒಂದು ಪ್ರಸ್ತಾವನೆ ಹೋಗಿದೆ. ಜಾಗ ಕೂಡ ನಾವು ಜಿಲ್ಲೆಯಿಂದ ಕೊಡ್ತೀವಿ, ಅದಕ್ಕೆ ಕೂಡ ನಮಗೆ ಅನುಕೂಲ ಮಾಡಿಕೊಡ್ಬೇಕು. ಅದಕ್ಕೆ ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೇನೆ. ಮತ್ತು ಏನು ಕ್ರೀಡಾಂಗಣ, ಕ್ರಿಕೆಟ್ ಕ್ರೀಡಾಂಗಣ ಬೇಕು ಅಂತೇಳಿ ಸಾಕಷ್ಟು ಚರ್ಚೆಗಳು ನಡೀತಾ ಇದೆ. ನಮ್ಮ ಒಳ್ಳಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜಾಗ ಕೂಡ ಕೊಟ್ಟಿದ್ದೀವಿ, ಅದನ್ನು ಏನು ಅನುದಾನ ಮೀಸಲಿಟ್ಟು ಅದಕ್ಕೆ ಕೆಲಸ ಪ್ರಾರಂಭ ಮಾಡೋಂಥ ಕೆಲಸ ಆಗಬೇಕು. ಜಿಲ್ಲೆಯ ಅಭಿವೃದ್ಧಿಗೆ ಮಾನ್ಯ ಮುಖ್ಯಮಂತ್ರಿಗಳು, ಇದು ದೇವಮೂಲೆ ಇದೆ, ನಮಗೆ ಇಲ್ಲಿ ಸಾಕಷ್ಟು ಅಭಿವೃದ್ಧಿ ಹೊಂದಬೇಕು ಅಂತೇಳಿ ಅವ್ರನ್ನ ಬಜೆಟ್ನಲ್ಲಿ ಹಣ ಮೀಸಲಿಡಬೇಕು ಅಂತೇಳಿ ಮನವಿ ಮಾಡ್ತಾರೆ. ಕೈಗಾರಿಕೆ ಪ್ರದೇಶ ಬರಬೇಕು ಅಂತ ಮುಂದಿನ ಸರ್ಕಾರ ಕೂಡ ಮಾಡ್ತೀವಿ ಅಂತೇಳಿದ್ವು, ಮತ್ತು ರೈಲ್ವೆ ಕೋಚ್ ಫ್ಯಾಕ್ಟ್ರಿ ಮಾಡ್ತೀನಿ ಅಂತೇಳಿದರು, ಅದನ್ನು ಕೂಡ ತಡೆದಿದೆ. ಉದ್ಯೋಗ ರೈತರ ಯುವಕರಿಗೆ ಉದ್ಯೋಗ ಕೊಡೋಂಥ ಕೆಲಸಕ್ಕೆ ಏನನ್ನ ಕಣ್ಣು ತೆರೀಬೇಕು, ಇದ್ರ ಮನಸ್ಸು ಮಾಡಬೇಕು ಅಂತೇಳಿ ಸರ್ಕಾರದ ಮೇಲೆ ನಾವು ಒತ್ತಡ ಹೇರ್ತೇವೆ. ಮಾನ್ಯ ಸಂಸದರು ಕೂಡ ನಮ್ಮ ಜಿಲ್ಲೆಯಿಂದ BJP ಸರ್ಕಾರಕ್ಕೆ ಸಂಸದರನ್ನು ಕೊಟ್ಟಿದ್ದೀವಿ ನಾವು, ಅವರ ಕೆಲಸ ಚುರುಕಾಗಿದೆ.
ಇಂಥ ಸಂದರ್ಭದಲ್ಲಿ ಉದ್ಯೋಗ ಕೊಟ್ಟರೆ ಇನ್ನು ಮುಂದಿನ ದಿನಗಳಲ್ಲಿ ಬಿ ಜೆ ಪಿ ಸರ್ಕಾರಕ್ಕೆ ನಮ್ಮ ಜನ ಮಾನ್ಯತೆ ಕೊಡ್ತಾರೆ. ಇದಕ್ಕೋಸ್ಕರ ಇಲ್ಲಿ ಸಂಸದರಲ್ಲಿಯೂ ಕೂಡ ನಾನು ಮನವಿ ಮಾಡಿದ್ದೇನೆ, ಉದ್ಯೋಗ ಇವ್ರು ಕೊಡೋಂಥದ್ದು ಕೈಗಾರಿಕಾ ಪ್ರದೇಶಗಳು ತರಬೇಕು ನಮ್ಮ ಜಿಲ್ಲೆಗೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ. ಒಟ್ಟಾರೆ ದೇಶಕ್ಕೆ ಸಾಕಷ್ಟು ಚಿನ್ನ ನೀಡಿದ ಜಿಲ್ಲೆ ಈಗ ಬರಿದಾಗಿದೆ. ಸಿಲ್ಕ್ ಮಿಲ್ಕ್ ತರಕಾರಿ ಬೆಳೆಗೆ ಹೆಸರಾಗಿದ್ದ ಕೋಲಾರ ಸರ್ಕಾರಗಳ ನಿರ್ಲಕ್ಷ್ಯದಿಂದ ಜನ ಗುಳೆ ಹೋಗುವ ಸ್ಥಿತಿ ಬಂದಿದೆ. ಇನ್ನು ಸಿಎಂ ಯಡಿಯೂರಪ್ಪ ಮಾರ್ಚ್ 5 ಮಂಡಿಸಲಿರುವ ಬಜೆಟ್ನಲ್ಲಿ ಕೋಲಾರ ಜಿಲ್ಲೆಯ ಸಮಸ್ಯೆಗಳಿಗೆ ಪರಿಹಾರ ನೀಡಬಹುದೇ ಎಂದು ಜಿಲ್ಲೆಯ ಜನರು ಕಾತರದಿಂದ ಎದುರು ನೋಡುವಂತಾಗಿದೆ. ಸುಧಾಕರ್, HP, ಡೆಮಾಕ್ರೆಟಿಕ್ TV, ಕೋಲಾರ.